ವೀರೋಚಿತ ಸೋಲು ನಿನ್ನೆ ಪಂದ್ಯದಲ್ಲಿ ಬೆಂಗಳೂರಿಗೆ. ತಾವೇನ್ ಹೇಳ್ತೀರಿ, ಯಾಕೆ ನಮ್ಮನೇಲಿ ಹೀಗಾಗ್ತಾ ಇದೆ? ನಾವು ತಿಳ್ಕೋಬೇಕು, ಸ್ವಲ್ಪ ದಾರಿ ತೋರಿಸಿ. ನಾನು ಎರಡು ಹೇಳಬೇಕು ಅಂತ ಇಷ್ಟಪಟ್ಟಿದ್ದೀನಿ. ಒಂದು ಅಡ್ವೈಸ್ ಮಾಡ್ತಿದ್ದಾರೆ ಇವ್ರಿಗೆ, ಇವರು ಒಳ್ಳೇದಕ್ಕೆ ಅವ್ರು ಹೇಳ್ತಿರೋದು. ಓಕೆ, ಒಂದು ನೆನ್ನೆ ಕಾಸ್ಟ್ಯೂಮ್ ಮ್ಯಾಚ್ನ ಸೋಲಕ್ಕೆ ಕಾರಣ ಬಹಳ ಗೆದ್ದಾಗ್ಲೂ ಅದೇ ಕಾಸ್ಟ್ಯೂಮ್ ಗುರುಗಳೇ ಇಲ್ಲ ಅಂದ್ರೆ ಬ್ಯೂಟಿಫುಲ್ ಪಾಯಿಂಟ್ ಡೇಟ್ 8 & 3 ಇದೆಯಲ್ಲ, ಅದು ಧೋನಿಗೆ ಡೆಡ್ ಆಪೋಸಿಟ್ ಡೇಟ್ ಆಫ್ ಬರ್ತು. ಅವ್ರು 7 & 6 ಕಾಂಬಿನೇಷನ್ ಡೂ ಪ್ಲಸ್ ಅವನು ಬಾಯಿಗೋಸಿ ನೀರು ಬಿಡ್ರಲ್ಲ ನೀಗಿರ್ಕಾಂಬಿಟ್ಟು. ಯಾವಾಗಲೂ RCB ಬಂದು ಕಾಸ್ಟ್ಯೂಮ್ ಬಂದು ಒಳ್ಳೆ ದರಿದ್ರ ಕಲರ್ ಬ್ಲಾಕ್ ಸ್ವಲ್ಪ ಹತ್ರ ಬಂದು ಹೇಳೋ ಕೇಳಿ. ಯಾವಾಗಲೂ RCB ಬಂದು ಕಾಸ್ಟ್ಯೂಮ್ ಬಂದು ಒಳ್ಳೆ ದರಿದ್ರ ಕಲರ್ ಬ್ಲಾಕ್ ಮತ್ತೆ ರೆಡ್ ಡೆಡ್ ಆಪೋಸಿಟ್ ನಂಬರ್. What are you talking? ಇಜಾನ್ ನಕ್ರಾಯ್ತು. ಹಾಗಾಗಿನೇ 8 ಇಸ್ ವೆರಿ ಡೇಂಜರ್ ನಂಬರ್ಸ್. ನೆನ್ನೆ 8 ರನ್ನಿಂದ ಸೋತಾಗಿದ್ದಾರೆ, ನೆನ್ನೆಲ್ಲ ಕೂಡ 17ನೇ ತಾರೀಕೇನೆ 100%. ನಾನು ಯಾವಾಗಲೂ ಹೇಳ್ತಿದ್ದೆ ವಿರಾಟ್ ಕೊಹ್ಲಿ ಜರ್ಸಿ ನಂಬರ್ಸ್ RCB ಸೋಲಕ್ಕೆ ತುಂಬ ಕಾರಣ ಅಂತ 100%. ಇವೆಲ್ಲ ಮಾಮೂಲು ಕಂಟ್ರೋಲ್ ಕಂಟ್ರೋಲ್. 18 ಇಸ್ ವೆರಿ ಡೇಂಜರ್ ನಂಬರ್ಸ್ ಯಾವಾಗಲೂ ಕೂಡ, 18ನೇ ನಂಬರ್ಸ್ ಯಾವಾಗಲೂ ಡೇಂಜರ್. ಅದು ಇಂಡಿಯನ್ ಟೀಮ್ಗೆ ಆಗಿ ಬರ್ತೀವಿ, ಇಡೀ ಕ್ರೌಡಲ್ಲಿ ಹಾಕಿರ್ತಾರೆ 100%. ನೆನ್ನೆ ನಾನು ನೋಡಿರೋ ಮಟ್ಟಿಗೆ ಚೆನ್ನೈ ಅದು RCB ಟೀಮ್ ಆಗಿರಲ್ಲ 100%. ಅದು ಚೆನ್ನೈ ಟೀಮ್ ಮುಕ್ಕಾಲು ಭಾಗ ಚೆನ್ನೈ ಇದ್ದಿದ್ರು 100%. ಅವ್ರು ಒಳ್ಳೇದಾಗ್ಲಿ, ತುಂಬಾ ಒಳ್ಳೇದಾಗ್ಲಿ, ಅವ್ರ ಅನುಭವ ಬಹಳ ದೊಡ್ಡದಿದ್ದಾವೆ, ಒಳ್ಳೇದಾಗ್ಲಿ, ಅವ್ರ ನೋಬೆಲ್ ಪ್ರಶಸ್ತಿ ಸಿಗ್ಲಿ. ಬೆಂಗಳೂರಲ್ಲಿ ಏನಾಗುತ್ತೆ, ಒಂದೇ ಒಂದು ವಿರಾಟ್ ಕೊಹ್ಲಿ ಜರ್ಸಿ ನಂಬರ್ ಯೂಸ್ ಮಾಡ್ತಾ ಹೋಗ್ತಾರೆ, ಇಲ್ಲ ವಿರಾಟ್ ಕೊಹ್ಲಿ ಜರ್ಸಿ ನಂಬರ್ ಚೇಂಜ್ ಮಾಡಬೇಕು, ಇಲ್ಲ RCB ಬಣ್ಣ ಚೇಂಜ್ ಮಾಡಿಬಿಟ್ರೆ RCB ಮೇಲೆ ಒಪ್ಪಿಡ್ಬೋದು. ಇಲ್ಲ ಅದೇ ಸೆಂಟೆನ್ಸ್ ಹೇಳಿದ್ದು ಹೇಳೋ ಮಹಾರಾಯ ಅನ್ಕೊಂಡು ಹೇಳ್ತಾ ಇದ್ರೆ ಪ್ರಯೋಜನ. ಇಫ್ ಯು ಹ್ಯಾವ್ ಸಮಥಿಂಗ್ ಮೋರ್ ಅದನ್ನ ಜನರ ಮುಂದೆ ಇಟ್ಟುಬಿಟ್ಟು ಲಾಜಿಕಲಿ ಎತ್ಕೊಂಡು ಹೋಗ್ಬೇಕು ತಾನೆ. ನಿನ್ನೆ ಧೋನಿ ಏನ್ ಕಡೆ ದಬ್ಬಾಕಿಲ್ಲ, ಪ್ಲಾನ್ ಏನು ಮಾಡಿಲ್ಲ, ತನ್ನಂತಾನೆ ವಿಕೆಟ್ ಬಿತ್ತು. ನಾನು ಗ್ರೌಂಡ್ ಅಲ್ಲ ಇದೆ 100%. ಸಂತೋಷ